ನಾನು ಈ ಸರ್ಕಾರ ಕೇಳಕ್ಕೆ ಇಚ್ಛೆ ಪಡ್ತೇನೆ. ನೀವು ಮೊದಲೇ ಕ್ಯಾಬಿನೆಟ್ ಮಾಡಿದ್ರಿ, ಕ್ಯಾಬಿನೆಟ್ನಲ್ಲಿ ಏನು ಹೇಳಿದ್ರಿ, ತಾತ್ವಿಕವಾಗಿ 5 ಗ್ಯಾರಂಟಿಯನ್ನು ನಾವು ಕ್ಯಾಬಿನೆಟ್ಟಲ್ಲಿ ಮಂಜೂರಾತಿಯನ್ನು ಮಾಡಿದ್ದೇವೆ. ಒಳ್ಳೆಯದು. ಅದಾದಮೇಲೆ ಸರಣಿ ಸಭೆಗಳನ್ನು ಮಾಡಿದ್ರೆ, ಅಧಿಕಾರಿಗಳ ಸಭೆ ನೀವು ಮಾಡಿದ್ರಿ, ನಿಮ್ಮ ಮಂತ್ರಿಗಳು ಮಾಡಿದರು, ಅಲ್ಲಿ ನಿಮ್ಗೆ ಗೊತ್ತಿದೆ ನಿಮ್ಗೆ ಎಷ್ಟು ಬರ್ತದೆ, 10 ಕೆ ಜಿ ಕೊಡೋದಕ್ಕೆ ಎಷ್ಟು ನಿಮಗೆ ಕೊರತೆ ಆಗ್ತದೆ, ಅದನ್ನ ಯಾವ ರೂಪದಲ್ಲಿ ತರಬೇಕು ಅಂತ. ಮತ್ತು ನಾನು ಆಗಲೇ ಹೇಳಿದ್ದೆ, ಎಲ್ಲವೂ FCML ಡಿಪೆಂಡ್ ಆಗಬೇಡಿ, ವ್ಯವಸ್ಥೆಗಳನ್ನು ಮಾಡಿ ಅಂತ. ಕನಿಷ್ಠ 1 ತಿಂಗಳದ್ದಾದ್ರೂ ವ್ಯವಸ್ಥೆ ಮಾಡಬೇಕಾಯ್ತಲ್ಲ, NCCFಯಿಂದ ಇನ್ನೊಂದರಲ್ಲಿ ಶಾರ್ಟ್ ಟರ್ಮ್ ಟೆಂಡರ್ ಕರೆದು ಮಾಡಬೇಕಾಯ್ತು. ನಿಮ್ಗೆ ಇಚ್ಛಾಶಕ್ತಿ ಇದ್ದರೆ, ನಿಮಗೆ ಕುಂಟೆ ನೆಪ ಹೇಳೋದೇ ನಿಮ್ದು ತೀರ್ಮಾನ ಆಗಿದ್ದರೆ ನೀವು ಮಾಡಲಿಲ್ಲ. ಅವತ್ತೇ ನೀವು ಟೆಂಡರ್ ಕರೆದಿದ್ರೆ, ಮೊದಲನೇ ದಿವಸ ಕ್ಯಾಬಿನೆಟ್ ತಾತ್ವಿಕ ಆಗಿ ಟೆಂಡರ್ ಕರೆದಿದ್ರೆ ಇವತ್ತು ನಿಮಗೆ ಸರಬರಾಜು ಮಾಡೋಕ್ಕೇನು ತೊಂದರೆ ಇರಲಿಲ್ಲ. ಈಗ ಇನ್ನೊಂದು 8 ದಿವಸಕ್ಕೆ ನೀವು ರೇಷನನ್ನು ಕೊಡುವಂಥ ದಿನ ಬಂದಾಗ, ಈಗ FCI ಕೊಡ್ತೀನಂದಿದ್ರು ಕೊಟ್ಟಿಲ್ಲ ಅಂತ. ನಿಮಗೆ ಇಚ್ಛಾಶಕ್ತಿ ಕೊರತೆ ಇದೆ, ಜನರಿಗೆ ಮಾತು ಕೊಟ್ಟಂತೆ ನುಡಿದಂತೆ ನಡೆಯೋಕ್ಕೆ ಸಾಧ್ಯ ಇಲ್ಲ, ನಿಮಗೆ ಹಣಕಾಸಿನ ವ್ಯವಸ್ಥೆಯನ್ನು ಹಂಚಿಸಲು ಸಾಧ್ಯ ಆಗಿಲ್ಲ, ಜನರಿಗೆ ಮಾತಿಗೆ ತಪ್ಪುತ್ತೇವೆ ಅಂತ ಹೇಳಿ ನೆಪವನ್ನು ಹೇಳಿ ಕೇಂದ್ರ ಸರ್ಕಾರದ ಮೇಲೆ ಗೂಬೆ ಕುಂದಿರಿಸುವಂಥ ಹುನ್ನಾರದ ರಾಜಕಾರಣವನ್ನು ನೀವು ಮಾಡ್ತಾ ಇದ್ದೀರಿ. ಇವತ್ತು ಆಯ್ತಪ್ಪ, FCI ನಿಮ್ಗೆ ಅಲಾಟ್ಮೆಂಟ್ ಮಾಡೋ ಏಜೆನ್ಸಿನ ಅಥವಾ ಮಿನಿಸ್ಟ್ರಿ ಆಫ್ ಫುಡ್ ಆ್ಯಂಡ್ ಸಿವಿಲ್ ಸಪ್ಲೈ ಏಜೆನ್ಸಿ, ಯಾಕೆ ಮುಖ್ಯಮಂತ್ರಿಗಳ ಸ್ವಂತ ಪತ್ರ ಬರೀನಿಲ್ಲ? ನಿಮ್ಮದು ಅತ್ಯಂತ ಪ್ರಮುಖವಾದ ಯೋಜನೆ ಇದು. ಎಲ್ಲಕ್ಕಿಂತ ಮುಂಚೆ ಸಿದ್ದರಾಮಯ್ಯ ಹೇಳ್ಕೊಂಡು ಬಂದಿರೋದು ಯೋಜನೆ ಇದು. ತಾವು ಅಲ್ಲಿಯ ಫುಡ್ ಆ್ಯಂಡ್ ಸಿವಿಲ್ ಮಿನಿಸ್ಟ್ರಿಗೆ ಪತ್ರ ಬರಿಬೇಕಾಗಿತ್ತು, ನಿಮ್ಮ ಫುಡ್ ಆ್ಯಂಡ್ ಸಿವಿಲ್ ಮಿನಿಸ್ಟರ್ ಕಳಿಸ್ಬೇಕಾಗಿತ್ತು, ಎಲ್ಲ ಯೋಜನೆಗಳನ್ನು ಹೇಳಬೇಕಾಗಿತ್ತು, ಕನಿಷ್ಠ ಒಂದು 2-3 ತಿಂಗಳಾದರೂ ಕೊಡ್ರಿ ಅಂತ ಹೇಳಬೇಕಾಗಿತ್ತು. ಒಂದು ಟೆಂಡರ್ ಕರೆದು ಆಲ್ಟರ್ನೇಟ್ ಅರೇಂಜ್ಮೆಂಟು ಮಾಡಲಿಲ್ಲ. ಒಂದು ಪ್ರಾಮಾಣಿಕ ಪ್ರಯತ್ನ ಕೇಂದ್ರ ಸರ್ಕಾರದಿಂದ ತರುವಂಥ ಪ್ರಾಮಾಣಿಕ ಪ್ರಯತ್ನವೂ ಮಾಡಲಿಲ್ಲ. ಅದ್ಯಾವುದೋ ನಿಮ್ಮ ಫುಡ್ ಸೆಕ್ರೆಟರಿ FCI ಬರೆದ್ರೆ, FCI ಏನು, ಅವ್ರ ಸ್ಟಾಕಿಸ್ಟ್ ಅಷ್ಟೇ. ಕೇಂದ್ರ ಸರ್ಕಾರದ ಪರವಾಗಿ ಸ್ಟಾಕ್ಗಳನ್ನು ಮಾಡುವಂಥದ್ದು, ಮೇಂಟೈನ್ ಮಾಡುವಂಥದ್ದು FCI, ಅದಕ್ಕೇನು ಅಥಾರಿಟಿ ಇಲ್ಲ. ಅಲ್ಲಿ ಯಾರೋ ಅಧಿಕಾರಿ ಇದೆ ಕೊಡ್ತೀವಿ ಅಂತಂದರೆ, ಕೇಂದ್ರ ಸರ್ಕಾರದ ವಿವಿಧ ಯೋಜನೆಯಲ್ಲಿ ಅಲ್ಲಿರುವಂಥ ಅಕ್ಕಿಯನ್ನು ಹೆಂಗೆ ಹಂಚಬೇಕಂತ ಕೇಂದ್ರ ಸರ್ಕಾರಕ್ಕೆ ಗೊತ್ತಿರುತ್ತೆ, ಸ್ಟಾಕ್ ಇಟ್ಕೊಂಡಂಗೆ ಏನು ಗೊತ್ತಿರುತ್ತೆ. ಆ ಮಾತುಗಳನ್ನು ತೆಗೆದುಕೊಂಡು ಇಲ್ಲಿ ರಾಜಕೀಯಕ್ಕೆ ಬಳಸಿಕೆ ಮಾಡ್ತಿರುವಂಥದ್ದು ಒಬ್ಬ ಮುಖ್ಯಮಂತ್ರಿಗೆ ಶೋಭೆ ತರುವಂಥದ್ದಲ್ಲ ಅಂತ ನಾನು ಹೇಳಕ್ಕೆ ಇಚ್ಛೆಪಡ್ತೀನಿ. ನ್ಯೂಸ್ ಫಸ್ಟ್ ಪ್ರತಿಕ್ಷಣ.